ಪ್ರೀತಿಯ ಪಾರಿವಾಳ ಹಾರಿ ಮನಸ್ಸಿಗೆ ತಳಮಳ ಮಾಡಿ ಹೊತ್ತು ಗೆಳೆಯ ಮರಿಯಂದರಂಗ ಮರಿಯಲಿ ಗೆಳೆಯ ಮರಿಯಂದರಂಗ ಮರಿಯಲಿ ಗೆಳೆಯ ಮರಿಯಲೆಂಬ ಗೆಳೆಯ ಮರಿಯಲೆಂಬ ಗೆಳೆಯ ಬದುಕಂದರಂಗ ಬದುಕಲಿ ಗೆಳೆಯ ಬದುಕಲೆಂಗ ಗೆಳೆಯ ಬದುಕಲೆಂಗ ಗೆಳೆಯ. ಹಾಡಿ 30 ವರ್ಷ ಆತು. ಬಹಳ ಮಂದಿ ಹಾಡು ಕೇಳಿದ್ರು, ಆದ್ರೆ ಇವರ ಹಾಡ್ಯಾರಂತ ಯಾರಿಗೂ ಗೊತ್ತಿದ್ದಿಲ್ಲ. ನಮ್ಮ ಬಾಳು ಬೆಳಗುಂದಿ ಅವರು ಸರಿಗಮಪ್ಪದಾಗ ಈ ಹಾಡು ಹಾಡಿ ನಮ್ಮನ್ನ ಅಲ್ಲಿ ಕರೆಸಿ ಆ ವೇದಿಕೆ ಮ್ಯಾಗ ನಮ್ಗ ಇವರ ಹಾಡಿದವ್ರು ಅಂತೇಳಿ ನಮ್ಮ ಕರ್ನಾಟಕಕ್ಕೆ ಪರಿಚಯ ಮಾಡಿಕೊಟ್ರು. ಅವ್ರಿಗೆ ನನ್ನ ಈ ವೇದಿಕೆಯ ಮುಖಾಂತರ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇಲ್ಲ ಹಂಗಿರಂಗಿಲ್ರಿ, ಅದು ಅಂತ ಒಂದು ದೊಡ್ಡ ವೇದಿಕೆ ಮ್ಯಾಲ ನಿಮ್ಮಂತ ಹಿರಿಯ ಕಲಾವಿದರ ಆಶೀರ್ವಾದ ಸಿಗೋದ ನಮಗ ಬಹಳ ದೊಡ್ಡ ಭಾಗ್ಯ ಅಂತ ಅನ್ಕೋತೀವ್ರಿ ನಾವು. ಯಾಕಂದ್ರ ಎಲ್ಲರಿಗೂ ಗೊತ್ತಿರುತ್ತೆ ಇಲ್ಲೋ ಗೊತ್ತಿಲ್ಲ, ಬಟ್ ಆದ್ರೆ ನಮಗ್ ಮಾತ್ರ ನಮ್ಮ ಮನಸ್ಸಿಗೆ ಗೊತ್ತಿರುತ್ತೆ ಈ ಹಾಡನ್ನ ಇವರ ಹಾಡ್ಯಾರು, ನಾವು ಅದ ರೂಟ್ನಾಗ ಇವತ್ತು ಅವ್ರನ್ನ ಮಾಡಿದಂತ ಹಾಡುಗಳನ್ನ ನೋಡಿ ಕೇಳಿ ಅದ ತಕ್ಕಂಗ ನಾವು ಇವತ್ತು ಇಲ್ಲಿ ಮಟ್ಟ ಬಂದೀವಿ ಅಂತೇಳಿ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ. ಇವತ್ತು ಈ ವೇದಿಕೆ ಮೇಲೆ ನಿಮ್ಮ ಜೊತೆ ನಿಂತಿದ್ದು, ಆ ವೇದಿಕೆ ಮೇಲೆ ಅವತ್ತು ಎಲ್ಲರ ಜೋಡಿ ನಿಂತಿದ್ದು, ಅವತ್ತು ನಾವು ತಂದು ನಿಮ್ಮನ್ನು ಬೆಳಕಿಗೆ ಬಿಟ್ಟಿದ್ದಲ್ಲ, ನಾವು ಏನೋ ಕರೆಸಿ ನಿಮ್ಮನ್ನಲ್ಲಿ ಎಲ್ಲರಿಗೂ ತೋರಿಸಿದ್ದಲ್ಲ. ನೀವು ಯಾವತ್ತೂ ಪ್ರೀತಿವರ ಏನದು ಪ್ರೀತಿಯ ಪಾರಿವಾಳ ಹುಟ್ಟಾಕಿ ಅವತ್ತ ಹೆಸರು ಮಾಡಿದಿರಿ. ನಮ್ಮ ಅಪ್ಪನ ಕಾಲಕ್ಕೆ ಎಲ್ಲರಿಗೂ ಗೊತ್ತಿವ್ರು, ನಮಗ್ ಗೊತ್ತಾಗಲ್ಲ ಅಂತ ವಿಷಯ ಏನಿಲ್ಲ. ಬಟ್ ಆದ್ರೂ ಆ ಹಾಡ ಅದು ಒಂದ ಹಾಡು ಅಂತಲ್ರಿ, ನಿಮ್ಮ ಹಾಡುಗಳು ಎಲ್ಲನೂ ನಾವು ಕೇಳಿದೀವಿ, ಪ್ರತಿಯೊಂದನ್ನು ಎಲ್ಲ ಹಾಡಿನ್ಯಾಗೂ ನೀವು ಸಹಿ ಅನಿಸ್ಕೊಂಡಿರಿ. ಥ್ಯಾಂಕ್ ಯು ಸೋ ಮಚ್. ಅದು ಒಂದು ಕ್ಷಣ ಅದಷ್ಟೇ, ಬಟ್ ನಿಮ್ಮ ಆಶೀರ್ವಾದ ದೊಡ್ಡದೈತೆ ನಮಗೆ. ಸರಿಗಮಪ್ಪ ವೇದಿಕೆ ಮೇಲೆ ನಿಮ್ಗಿಂತ ಮೊದಲ ಅರ್ಜುನ್ ಇಟಗಿ ಅಂತ ಹುಡುಗ ಆಡಿದ್ದ. ಅವಾಗ ಅವ್ರು ನಮ್ಮ ಹೆಸರು ಹೇಳಿರ್ಕಿಲ್ಲ, ಅವಾಗ ಯಾರ್ದೋ ಬೇರೆ ಅವ್ರ ಹೆಸರು ಹೇಳಿದ್ರು. ನೀವು ನಮ್ಮನ್ನ ಉತ್ತರ ಕರ್ನಾಟಕದ ಶೆಬ್ಬಿರ ಡಾಂಗೆ ಸರ, ನರೇಂದ್ರ ಬಸವರಾಜ್ ಸರ, ನಮ್ಮ 3 ಮಂದಿ ಹಿರಿಯ ಕಲಾವಿದರನ್ನ ವೇದಿಕೆ ಮ್ಯಾಗ ಕರೆಸಿ ಒಂದು ಜಗತ್ತಿಗೆ ಇವರೇ ಈ ಹಾಡು ಹಾಡಿದವ್ರು ಅಂತ ಪರಿಚಯ ಮಾಡಿ ಕೊಟ್ಟದ್ದು ನೀವು. ಅದನ್ನ ಹಾಡಿದ್ದು ಎಲ್ಲರಿಗೂ ಗೊತ್ತೈತಿ, ಪ್ರೀತಿ ಪರ ಎಲ್ಲರೂ ಕೇಳಿದ್ರು, ಯಾರು ಹಾಡ್ಯಾರ ಅಂತ ಗೊತ್ತಿದ್ದಕ್ಕಿಲ್ಲ. ಅದು ನಿಮ್ಮ ದೊಡ್ಡ ಗುಣ. ಈ ಮಾತು ಏನೈತಿ ನಮ್ಮ ಆ ಸರಿಗಮಪ ಟೀಮ್ನವ್ರಿಗೆ ಮತ್ತು ಅದನ್ನ ಕರೆಸಿ ಎಫೆಕ್ಟ್ ಹಾಕಿ ಅಲ್ಲಿ ತಂದು ನಿಲ್ಲಿಸಿದಂತ ನಮ್ಮದೊಂದು ಕ್ಷಣ ಅದಷ್ಟೇ. ಅದೊಂದು ಚಿಕ್ಕ ಪಾತ್ರ, ಅದಕ್ಕೆಲ್ಲ ದೊಡ್ಡ ಪಾತ್ರ ಆದಂತ ಸರಿಗಮಪ ಸ್ಟೇಜ್ಗೆ ನಾ ಮುಟ್ಟಿಸಾಕ ಆಸೆ ಪಡ್ತೀನಿ. ಥ್ಯಾಂಕ್ ಯು ಸೋ ಮಚ್. ಬೇಡ ಬಟ್ ಬಾರೆ ನನ್ನ ಭಾಗೀರಥಿ ಅದು ಒಂದ್ 2 ಲೈನ್ ಹಾಡು ನಾವು ಗುರುಗಳ ಧ್ವನಿಯಲ್ಲಿ ಅದೊಂದು ಬಹಳ ಇಂಪವಾದ ಹಾಡು. ಆ ಹಾಡನ್ನ ಕೇಳಿದಾಗ ಒಂದ್ಸಲ ಇನ್ನೂ ಅದ ಲೋಕದಾಗ ಅದೀವೇನೋ ಅಂತ ಅನಿಸ್ತೈತಿ, ಅಷ್ಟು ಬಾರಿ ಹಾಡ. ಬಾರಿ ನನ್ನ ಭಾಗೀರಥಿಯ ಹಾಡು. ಇವ್ರ ಹಾಡುಗಳು ಎಲ್ಲವನ್ನೂ ಕೇಳ್ಕೊಂಡು ಬಂದಿವಿ. 10 ಬಾರ ನನ್ನ ಟಮ್ಟಮದಾಗ ಸಾರಿ ಅದ ಟಿಂಪುದಾಗ ನಡ್ಕೊಂತ ಹೋಗಬ್ಯಾಡ 10 ಬಾರ ನನ್ನ ಟಿಂಪುದಾಗ ಆ ಹಾಡಾತು. ಲೋಕೂರ ನರಸಿಂಗನವರ ಮಣಿತನ ನೋಡಿರ ತಿಳ್ತೈತಿ ಅಂತ ಹಾಡು. ಭಾಳ ಎಷ್ಟು ದಿನ ಸಿಕ್ಕಿದ್ದಿಲ್ಲ, ಇನ್ನೊಂದ್ಸಲ ಸರ್ ಕಾರ್ಯಕ್ರಮ ಸಿಕ್ಕಂದ್ರೆ ಒಟ್ಟು ಹಾಡ ತಗೊಂಬತ್ ಹೇಳಿ. ಈ ಪ್ರತಿ ಸರಿ ಕಾರ್ಯಕ್ರಮ ಸಿಕ್ಕಾಗ ಅವ್ರವ್ರು ಹಳೆ ಫೇವ್ರೇಟ್ ಹಾಡು. ಸಣ್ಣವಿದ್ದಾಗ ರೈಲ್ವೆ ನಿಲ್ದಾಣದಾಗ ಚಾ ಮಾರುತ್ತಿದ್ದು ನರೇಂದ್ರ ಮೋದಿ ಅನ್ನುವಂತ ಹಾಡನ್ನು ಕೂಡ ಹಾಡಿದಂತ ಮೂಲ ಗಾಯಕರು ರಮೇಶ್ ಕುರುಬಟ್ಟಿ ಗುರುಗಳು. ಈಗ ಅವರ ಧ್ವನಿಯಲ್ಲಿ ಇನ್ನೊಂದು ಗೀತೆಯನ್ನ ಅಪೇಕ್ಷೆ ಪಡ್ತಾ ಇದ್ದಾರೆ ಬಾಳು ಅಣ್ಣಾಜಿ ಅವರು. ಇದಾದ ನಂತರ ನಮ್ಮ ಬಸವಣ್ಣ ಕೋಲೂರ್ ಅವರು PK ಬಾಸ್ ಅವರ ಧ್ವನಿ ಅದಷ್ಟೇ ಅಲ್ಲ, ಇನ್ನೊಂದು ಸಾಂಗ್ ಐತಿ, ಹತ್ತಕಲಂಗಡ ಗ್ರಾಮದ ಒಂದು ಕುಟುಂಬದ ಸಾಂಗ್ ಹೇಳ್ಯಾರ. ಅದು ಅಲ್ಲಿ ಏನಾತಪ್ಪ ಅಂತಂದ್ರ ಅತ್ತಿ ಕಾರ್ಯಕ್ರಮ ನೋಡಾಕ್ ಬಂದಿದ್ಲು. ಸೊಸಿ ಹಿಂದಿಂದ ಕುರ್ಚಿ ಹೆಗಲ ಮ್ಯಾಗ ಇಟ್ಕೊಂಡು ತಲೆ ಮ್ಯಾಗ ಬಂದಿದ್ಳು ಅತ್ತಿ ಕುಂಡ್ರಾಕ. ಹೌದನ್ರಿ ಅತ್ತಿ ಇಲ್ಲಿ ಕುಂಡ್ರಬೇಕು ಅನ್ನೋದಕ್ಕಂದ್ರ ಸೊಸಿ ತಡಿ ಅಂತ ಸೊಸಿ ಹಾಕಿ ಕುರ್ಚಿ ಹಾಕಿದ್ಳು. ಅಲ್ಲಿ ಹುಡುಗರು ಗಲೆಯಲ್ಲಿ ಬಾಯಿ ಮಾಡಾಕ್ತಿದ್ದು. ಅತ್ತಿ ಎದ್ದಕ್ಕೆ ಮತ್ತೆ ಈಚೆ ಕಡೆ ಬಂದಳ. ಅತ್ತಿ ಎಲ್ಲೆಲ್ಲಿ ಹೊಕ್ಕಾಳ ಅಲ್ಲಿ ಕುರ್ಚಿ ತಗೊಂಡು ಅಡ್ಡಾಡಕ್ ಹಿಂದಿಂದ ಸೊಸಿ ಅತ್ತಿ ಮ್ಯಾಗ ಆಟ ಜಮ ತಾಯಿಗಿಂತ ಹೆಚ್ಚು ಪ್ರೀತಿ ಮಾಡ್ತಾಳ. ಪ್ರೀತಿ ಅದನ್ನು ನಾವು ಹಾಡ್ಕೊಂತ ನೋಡಿದೀವಿ. ಅಡ್ಡಿ ಇಲ್ಲಪ್ಪ ಇದ್ರೆ ಇಂತ ಅತ್ತಿ ಸೊಸಿ ಇರಬೇಕು, ಅವ್ರಿಗೆ ಸನ್ಮಾನ ಮಾಡ್ಬೇಕಂತೇಳಿ ಆ ಕಮಿಟಿ ಅವರು ಕರೆದ್ರು. ಅವಾಗ ನೋಡುವ ತಾಯಿ, ನೀನು ಅತ್ತಿ ಮ್ಯಾಗ ಇಷ್ಟು ಪ್ರೀತಿ ಇದೀ, ನಿನ್ನ ಸನ್ಮಾನ ಮಾಡಕ್ ಕರಿಯಾತಾರ ಮ್ಯಾಲಕ್ ಬಾರುವ ಅನ್ಕೂಲಿ ಅಂದ್ರೆ, ಯಪ್ಪ ನಿನ್ನ ಹಾಡಕ್ ಕರ್ಸ್ಯಾರ, ನೀ ಹಾಡು. ಇವತ್ತ ನಾನು ಸೀರೆ ಉಟ್ಕೊಂಡ್ ಬಂದಾಳಿಕೆ. ಓಹೋ, ಅದು ಹೊಲಸಾಗ್ತದ ಅಂತೇಳಿ ನಮ್ಮ ಅತ್ತಿ ನನ್ನ ಸೀರೆ ಉಟ್ಕೊಂಡ್ ಬಂದಾಳು, ಅದು ಹೊಲಸಾಕೈತೆ ನಾ ಕುರ್ಚಿ ತಗೊಂಡ್ ಬಂದೀನಿ, ನೀನ್ ಹಾಡಕ್ ಕರ್ಸ್ಯಾರಪ್ಪ ನೀ ಹಾಡು ಅಂತ. ಅದನ್ನ ಹಂಗ ಆಗ್ಬಾರ್ದು. ಅತ್ತಿ ಸೊಸಿ ಹೆಂಗಿರ್ಬೇಕು,
ಸೂಪರ್, ಒಳ್ಳೆ ಒಂದು ಅನ್ನುವಂಥದ್ದು ಒಂದು ಹಾಡು ಹಾಡೋಣ. ತಾಯಂದ್ರಿಗೋಸ್ಕರ ಈ ಗೀತೆಯನ್ನು ಡೆಡಿಕೇಟ್ ಪಡಿಸ್ತಾ ಇದ್ದಾರೆ ಗುರುಗಳು, ಕೇಳಿ ಆನಂದಿಸಿ. ಜೈ ಅಂತ ಹೇಳ್ಬೇಕು. ಹೇಳೋಣ. ಬೋಲೋ ಭಾರತ್ ಮಾತಾ ಕಿ. ಕೈ ಎತ್ತವ್ರು ಎಲ್ಲರೂ ಕೈ ಎತ್ರಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ. ತುಂಬಾ ತುಂಬಾ ಧನ್ಯವಾದಗಳು ಗುರುಗಳೇ. ಅಶ್ಲೀಲ ಅಶ್ಲೀಲ ಅನ್ನುವಂತಹ ಪದಗಳಿಗೆ ಮಾರಿಗೆ ಹೊಡೆದಂತಹ ಸಾಹಿತ್ಯ ಅಂದ್ರೆ ಇದು. ದಯವಿಟ್ಟು ನಮ್ಮ ಯೂಟ್ಯೂಬರ್ಗಳಲ್ಲಿ ವಿನಂತಿ ಮಾಡಿ ಹೇಳ್ತಾ ಇದ್ದೀನಿ, ಇಂಥ ಹಾಡುಗಳನ್ನ ಕಲಾಸಿಂಚನ ಮೆಲೋಡಿಸ್ ತಂಡದಿಂದ ಡೆಡಿಕೇಟ್ ಪಡಿಸ್ತಾ ಇದ್ದೇವೆ. ದಯಮಾಡಿ ತಾವೆಲ್ಲರೂ ಕೂಡಿ ತಮ್ಮ ಸಹಕಾರ ಇರಲಿ ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ತುಂಬಾ ಧನ್ಯವಾದಗಳು ಗುರುಗಳೇ ತಮಗೆ. ಥ್ಯಾಂಕ್ ಯು ಗುರುಗಳೇ, ಬಹಳ ಖುಷಿ ಆಯ್ತು. ಈಗ ಮೊದಲಿಗೆ ವೆಲ್ಕಮ್ ಮಾಡ್ಕೊಂಡ್ಬಿಡೋನು ನಾವು ಕಲಾವಿದರನ್ನ, ಆಮೇಲೆ ಒಂದು ಅನೌನ್ಸ್ಮೆಂಟ್ ಮಾಡ್ತೀನಿ ನಿಮ್ ಬಗ್ಗೆ. ಓಕೆ, ಬಹಳ ತಾಯಿತು ಕಾತುರದಿಂದ ಕಾಯ್ತಾ ಇದ್ರಿ. ಈಗ ಜಾನಪದ ಲೋಕದಲ್ಲಿ ಓಡುತ್ತಿರುವ ಕುದುರೆಯಾಗಿ ಬಿಚ್ಚುತ್ತಿರುವ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಬಹಳ ಜನ ನಮ್ಮ ಕಲಾಸಿಂಚನ ತಂಡಕ್ಕೆ ಇದ್ದಾರೆ ಫಾಲೋವರ್. ಸಿಕ್ಕಾಪಟ್ಟೆ ಜನ ಬಂದಿರಿ ಇವತ್ತು. ಹುಡುಗಿಯರಿಂದ ಆಗಿರಿ ಲವ್ ಫೇಲ್ಯೂರ್. ಅದಕ್ಕೆ ತಕ್ಕ ತಿಂಡಿ ಹಾಡಲು ಬರುತ್ತಿದ್ದಾರೆ ನಮ್ಮ ಕೃಷ್ಣ ತೀರದ ಗಾನಕೋಗಿಲೆ ಪರಸುಕೋಲೂರ್. ಬರಲಿ ಜೋರಾದ ಚಪ್ಪಾಳೆ. ವೇದಿಕೆ ಬರಮಾಡಿಕೊಳ್ಳಿನ ಜಾನಪದ ಲೋಕದ ಹೆಮ್ಮೆಯ ಗಾಯಕರು, ಸಾವಿರಾರು ಗೀತೆಗಳ ಸರದಾರ ಎಂದು ಖ್ಯಾತಿ ಪಡೆದಿರುವ ಕೃಷ್ಣ ತೀರದ ಗಾನಕೋಗಿಲೆ ಬಿಕೆ ಬಾಸ್ ಪರಸುಕೋಲೂರವರಿಗೆ ವೇದಿಕೆ ಬರಮಾಡಿಕೊಳ್ಳೋಣ. ಪ್ರೀತಿಯ ಸ್ವಾಗತ, ಸುಸ್ವಾಗತ ಗೈತಾ. ಹಲೋ, ಆರಾಮದ್ರೆ ಬಾಜೂರನ ಗೆಳತಿ. ಓಕೆ, ಥ್ಯಾಂಕ್ ಯು. ನಿಮ್ಮೆಲ್ಲ ಪ್ರೀತಿ ಅಭಿಮಾನದಿಂದ ಇವತ್ತಿಗೆ ಜನಪದ ಲೋಕದಾಗ ಒಂದು ಹೆಸರು ಮಾಡೋಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೆ ತುಂಬ ಧನ್ಯವಾದಗಳು. ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಪ್ಪ ಅಂತಂದ್ರೆ, ನಾವು ಸಣ್ಣವ್ರಿದ್ದಾಗ ಒಂದು ಹಾಡ ಕೇಳ್ತಿದ್ವಿ ಕ್ಯಾಸೆಟ್ದಾಗ. ಪ್ರೀತಿಯ ಪಾರಿವಾಳ ಹಾರಿ ಹೋತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತು ಗೆಳೆಯ. ಆ ಒಂದು ಗೀತೆಯನ್ನು ನಾವು ಇನ್ನು ಸಾಲಿಗೆ ಹೋಗಿದ್ದಿಲ್ಲ, ಅವಾಗ ಕೇಳ್ತಿದ್ದೀವಿ. ಅಂತ ಒಂದು ಗಣ್ಯವಾದ ಕಲಾವಿದರ ಜೋಡಿ ಇವತ್ತು ನಾವು ವೇದಿಕೆ ಕಲ್ಪಿಸಿಕೊಳ್ಳಾಕ್ತೇವಿ. ರಮೇಶ್ ಸರ್, ಥ್ಯಾಂಕ್ ಯು ರೀ. ನಿಮ್ಮ ಜೋಡಿ ಇವತ್ತು ಒಂದು ವೇದಿಕೆ ಹಂಚಿಕೊಳ್ಳೋಕೆ ಕಲ್ಪಿಸಿಕೊಟ್ಟಂತ ನಮ್ಮ ಗೋಪಾಲ್ ಸರ್ ಅವರಿಗೂ ಕೂಡ ತುಂಬ ಧನ್ಯವಾದಗಳು. ಅದೇ ರೀತಿ ನಡುರಾಗ ಅದೊಂದು ಗೀತೆಯನ್ನು ಹಾಡುವ ಮುಖಾಂತರ ಒಂದು ಕಾರ್ಯಕ್ರಮ ಚಾಲನೆ ಕೊಂಡು ಅಂತ ಹೇಳ್ತಾ, ಇದು ಕಲಾಸಿಂಚನ ಮೆಲೋಡೀಸ್ ಅರ್ಪಿಸುವ ಹಾಸ್ಯಕ್ಕೂ ಸೈ, ಜಾನಪದಕ್ಕೂ ಸೈ, ನೃತ್ಯಕ್ಕೂ ಸೈ ಎನ್ನುವಂತಹ ನಿಟ್ಟಿನೊಳಗೆ ಈಗ ವಿಶೇಷವಾಗಿರುವಂತಹ ಗೀತೆಯೊಂದಿಗೆ ಧ್ವನಿಯಾಗ್ತಾ ಇದ್ದಾರೆ ಕೃಷ್ಣ ತೀರದ ಗಾನಕೋಗಿಲೆ ಬಿಕೆ ಬಾಸ್ ಪರಸುಕೋಲೂರವರ ಧ್ವನಿಯಲ್ಲಿ ಕೇಳಿ ಆನಂದಿಸಿ.